हम जो गवर्नमेंट हम जो सरकार चुनते हैं वोट डाल के चुनते हैं उनको हम हर महीने सैलरी देते हैं है कि नहीं हर महीने उनका हर महीने का सैलरी कौन देता है हम ही देते हैं एक्चुअली आप ये हर एक लोग देते हैं हर एक इंसान उनका सैलरी देता है चाहे दे में भी पुअर और रिच गरीब हो या अमीर हो वो सैलरी देता है आप जब बिस्किट पैकेट खरीदते हैं उनसे टैक्स जाता है वो भी उनका सैलरी देता है आप जब वाटर बॉटल खरीदते हैं आप जब स्कूल फीस देते हैं वो सबसे टैक्स जाता है और उससे उनका सैलरी पेमेंट होता है हर महीने ठीक है नहीं सही है ओके वो हमारे कर्मचारी हैं हमारे बॉस नहीं सही है जब हम जिनका सैलरी देते हैं वो हमारे कर्मचारी बन जाते हैं बॉस नहीं तो जब भी कानून लेके आते हैं हमें नहीं चाहिए तो क्या करना है उनको रिजेक्ट सेल सीएए ಬಂದಿದ್ದೀರಾ ಬಿಸಿಲು ಬೇರೆ ಇದೆ ಬಿಸಿಲಿನಲ್ಲೇ ಮಕ್ಕಳ ಜೊತೆ ಕೂತ್ಕೊಂಡಿದ್ದೀರಲ್ಲ ಇಸ್ಕಿ ಆದತ್ ಡಾಲ್ ದೋ ಬಿಕಾಸ್ ಎ ಬಹುತ್ ಲಂಬಿ ಲಡಾಯಿ ಹೇ ಬಹುತ್ ಲಂಬಿ ಚಲೇಗಿ ಇವತ್ತು ಒಂದು ಪ್ರೊಟೆಸ್ಟ್ಗೆ ಬಂದಿದ್ದೀರಾ ಇದರಿಂದ ಮುಕ್ತಾಯ ಆಗೋಂಥ ಯಾವ ಪರಿಸ್ಥಿತಿನೂ ಇವತ್ತು ದೇಶದಲ್ಲಿ ಕಾಣ್ತಾ ಇಲ್ಲ ಯಾಕಂದರೆ ನಾವು ಹಾರಿಸಿ ಕಳಿಸಿದಂಥ ಜನ ಯಾರು ಪಾರ್ಲಿಮೆಂಟ್ನಲ್ಲಿ ಕೂತ್ಕೊಂಡಿದ್ದಾರೆ ಅವರಿಗೆ ಮನುಷ್ಯತ್ವ ಅನ್ನೋದೇ ಇಲ್ಲ ಅವರು ಕಟುಕರು ಅವರು ಬಹಳ ಕಟುಕರು ಕಟುಕರಿಗೆ ನೀವು ಯಾವ ಕಾನೂನು ತಂದ್ರು ಅಥವಾ ಏನೇ ಪ್ರೊಟೆಸ್ಟ್ ಮಾಡಿದ್ರು ಅವರು ಕರ್ಗೋದಿಲ್ಲ ಅಂತ ಹೇಳಿಬಿಟ್ಟಿದ್ದಾರೆ ಮೊನ್ನೆ ಅಮಿತ್ ಶಾ ಅವರು ಇವತ್ತು ಬಂದಿದ್ದಾರೆ ಬೆಂಗಳೂರಿಗೆ ಬಂದಿದ್ದಾರೆ ಯಾವುದೋ ಒಂದು ಆಫೀಸ್ ನಮ್ಮ ಪಂಚರ್ವಾಲ ಪ್ರಸಿದ್ಧವಾದಂಥ ತೇಜಸ್ವಿ ಸೂರ್ಯ ಅವರ ಆಫೀಸ್ನ ಇನಾಗ್ರೇಷನ್ಗೆ ಹೋಗಿದ್ದಾರೆ ಅವ್ರು ಈ ಕಡೆ ಎಲ್ಲ ಬರೋದಕ್ಕೆ ಸಮಯ ಇಲ್ಲ ಸಿ ಎ ಬಗ್ಗೆ ಮಾತಾಡೋದಕ್ಕೆ ಅವ್ರಿಗೆ ಸಮಯ ಇಲ್ಲ ಸೊ ಹಾಗಾಗಿ ಅಮಿತ್ ಶಾ ಅವ್ರು ಹೇಳಿದ್ದಾರೆ ನೀವೇನೇ ಮಾಡಿ ನಾನು ಒಂದು ಇಂಚು ಸಹ ಜರುಗೋದಿಲ್ಲ ಸಿ ಎ ನೀವೇನೇ ಮಾಡಿದ್ರೂ ಸಹ ನಾವು ಇದನ್ನು ಬದಲಾಯಿಸುವುದಿಲ್ಲ ಅಂತ ಅವರು ಇವಾಗಲೇ ಹೇಳಿಬಿಟ್ಟಿದ್ದಾರೆ ಇವರು ಹೇಳಿದ್ದನ್ನು ಮಾಡೋಂಗಿದ್ದಿದ್ರೆ ನಾವು ಒಪ್ಪಬೋದಾಗಿತ್ತು 15 ಲಕ್ಷ ಕೊಡ್ತೀವಿ ಅಂದ್ರೆ ಕೊಟ್ರೇನು ಕೊಟ್ರ 15 ಲಕ್ಷ ಮಿಲಾಕ್ಯ 15 ಲಕ್ಷ ಮಿಲಾ ಒಂದು ವರ್ಷಕ್ಕೆ 2 ಕೋಟಿ ಕೆಲಸಗಳನ್ನು ಕೊಡ್ತೀವಿ ಅಂತ ಹೇಳಿದ್ರು ಕೊಟ್ರೇನು ಕೊಟ್ಟಿಲ್ಲ ಪೆಟ್ರೋಲ್ ಪ್ರೈಸ್ ಕಡಿಮೆ ಮಾಡ್ತೀವಿ ಅಂದ್ರೆ ಮಾಡಿದ್ರ ಡೀಸೆಲ್ ಪ್ರೈಸ್ ಕಡಿಮೆ ಮಾಡ್ತೀವಿ ಅಂತ ಮಾಡಿದ್ರ ಹಾಂ ತರಕಾರಿ ಬೆಲೆ ಕಡಿಮೆ ಆಗುತ್ತೆ ಅಂತ ಹೇಳಿದ್ರ ಹೇಳಿಲ್ಲ ಕೊಡಲಿಲ್ಲ ಡಾಲರ್ ಪ್ರೈಸ್ ಕಡಿಮೆ ಆಗುತ್ತೆ ಅಂದ್ರೆ ಆಯ್ತಾ ಆಯ್ತು ಅಚ್ಚೆ ದಿನ ಬರುತ್ತೆ ಅಂತ ಹೇಳಿದ್ರು ಬಂತೇನೆ ಖಂಡಿತ ಇಲ್ಲ ಸೊ ಇವರು ಹೇಳೋದೆಲ್ಲ ಬಾಳಿ ಸುಳ್ಳು ಇವರು ಸುಳ್ಳಿನ ಸರ್ದಾರರೇ ಹೊರತು ಈ ದೇಶಕ್ಕೆ ಒಂದು ಒಳ್ಳೇದು ಮಾಡೋದಕ್ಕೆ ಬಂದಂಥ ಮನುಷ್ಯರಂತೂ ಖಂಡಿತ ಅಲ್ಲ ಸೊ ಹಾಗಾಗಿ ಇವರು ಏನೇ ಹೇಳಿದ್ರು ಸಹ ಸುಳ್ಳು ಅಂತ ನೀವು ತಿಳ್ಕೊಂಬಿಡಿ ಅವ್ರು ನಿಜ ಹೇಳಿದ್ರು ಇವತ್ತು ಸುಳ್ಳೇ ಆಗುತ್ತೆ ಯಾಕಂದರೆ ಇವರು ಯಾವುದನ್ನು ಉಳಿಸ್ಕೊಂಡಿಲ್ಲ ನಾವು ಒಂದು ಪ್ರಶ್ನೆ ಮಾಡ್ಕೋಬೇಕು ಸಿ ಎ ಎ ನಮಗೆ ಯಾಕೆ ವಿರುದ್ಧ ಅಂತ ಬಿಜೆಪಿ ಅವ್ರು ಬಂದು ನಿಮ್ಮನ್ನು ಕೇಳ್ತಾರೆ ನಿಮ್ಗೇನ್ರಿ ತೊಂದರೆ ಮುಸ್ಲಿಮರಿಗೇನ್ರಿ ತೊಂದರೆ ನಿಮ್ಗೆ ಏನಕ್ಕೆ ತೊಂದರೆ ಆಗ್ತಾ ಇದೆ ಸಿ ಎ ಎಯಿಂದ ನಿಮ್ಗೇನು ಸಮಸ್ಯೆ ಅಂತ ಬಂದು ನಿಮ್ಮ ಮನೆ ಮನೆಗೂ ಕೇಳ್ತಾರೆ ತುಂಬ ಜನ ನೀವು ಕೇಳ್ತೀರಾ ಹೌದು ನಮ್ಗೇನು ಸಮಸ್ಯೆ ಹಮ್ಕೋ ಕುಚ್ ಭೀ ನಹೀ ಹೋಗಾ ಅಂತ ಹೇಳ್ಬಿಟ್ಟು ನೀವು ಹೇಳ್ತೀರಾ ಸಮಸ್ಯೆ ಬಂದಿರೋದು ಇವತ್ತು ಸಂವಿಧಾನಕ್ಕೆ ಸಮಸ್ಯೆ ಮೊಟ್ಟ ಮೊದಲನೇ ಸಮಸ್ಯೆ ಬಂದಿರೋದು ಸಂವಿಧಾನಕ್ಕೆ ಯಾಕಂದರೆ ನಮ್ಮ ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ಅವರು ಕೊಟ್ಟಿರುವಂಥ ಸಂವಿಧಾನದಲ್ಲಿ ಎಲ್ಲೂ ಸಹ ಧರ್ಮಾಧಾರಿತವಾಗಿ ಅಥವಾ ಆಧಾರಿತವಾಗಿ ಎಲ್ಲೂ ಸಹ ಸಿಟಿಸನ್ಶಿಪ್ ಕೊಡೋಂಗಿಲ್ಲ ನಮ್ಮ ಸಂವಿಧಾನ ತುಂಬ ಕ್ಲಿಯರ್ ಆಗಿದೆ
ಈ ನಮ್ಮ ಸಿಟಿಸನ್ಶಿಪ್ ಯಾವುದೇ ಒಂದು ಧರ್ಮದ ಮೇಲೆ ಕೊಡಬಾರ್ದು ಅಂತ ಖಂಡಿತ ಹೇಳುತ್ತೆ. ಆದರೆ ಇವರು ಮಾಡ್ತಾ ಇರುವುದಂಥದ್ದು ಆ ಸಂವಿಧಾನವನ್ನು ಬದಲಿ ಮಾಡಲಿಕ್ಕೆ ಹೊರಟಿದ್ದಾರೆ. ಯಾಕಂದ್ರೆ ಇವರು ಕ್ಲಿಯರ್ ಆಗಿದ್ದಾರೆ, ಸಂವಿಧಾನವನ್ನು ಒಂದು ಸಲ ಡೈಲ್ಯೂಟ್ ಮಾಡಿಬಿಟ್ರೆ, ಒಂದು ಸಲ ಬದಲಾವಣೆ ಹಾದಿಯಲ್ಲಿ ತಗೊಂಡು ಹೋಗ್ಬಿಟ್ರೆ ಆಮೇಲೆ ಸಂವಿಧಾನಕ್ಕೆ ಏನ್ ಬೇಕಾದ್ರೂ ಮಾಡ್ಬೋದು. ಸಂವಿಧಾನವನ್ನು ಕಟ್ಟಿಬಿಟ್ಟು ಅರಬ್ಬಿ ಸಮುದ್ರದಲ್ಲಿ ಹಾಕ್ಬಿಟ್ಟು ಮನುಸ್ಮೃತಿ ತರ್ಕೊಂಬರ್ಬೋದು ಅಂತ ಇವರ ಒಂದು ಆಶೆ ಇದೆ. ಹಾಗಾಗಿ ನಾವ್ ಯಾವತ್ತೂ ಅವರ ಹೇಳಿದ್ನ ನಂಬಾರ್ದು. ಮೊತ್ತ ಮೊದಲನೇದಾಗಿ CAA ಬಂದು ನಮ್ಮ ಸಂವಿಧಾನಕ್ಕೆ ವಿರುದ್ಧವಾಗಿದೆ. ಎರಡನೇ ಪ್ರಶ್ನೆ ಬರುತ್ತೆ ನಿಮಗೆ, ಬಾಂಗ್ಲಾದೇಶದಿಂದ ಬಂದಂತ, ಪಾಕಿಸ್ತಾನದಿಂದ ಬಂದಂತ, ಅಫ್ಘಾನಿಸ್ತಾನದಿಂದ ಬಂದಂತ ಹಿಂದೂಗಳಿಗೆ ಕ್ರಿಶ್ಚಿಯನ್ಗಳಿಗೆ ನಾವಿಲ್ಲಿ ಸಿಟಿಸನ್ಶಿಪ್ ಕೊಟ್ರೆ ನಿಮ್ಗೇನು ಕಷ್ಟ ಅಂತ ಕೇಳ್ತಾರೆ. ಖಂಡಿತ ನಮಗೆ ಕಷ್ಟ ಇಲ್ಲ, ಯಾಕಂದ್ರೆ ಕಾಲಘಟ್ಟದಿಂದಲೂ ನೆಹರು ಇದ್ದಾಗಲೂ ಕೊಟ್ಟಿದ್ದೀವಿ ಸಿಟಿಸನ್ಶಿಪ್, ಇಂದಿರಾ ಗಾಂಧಿ ಅವರು ಇದ್ದಾಗಲೂ ಕೊಟ್ಟಿದ್ದಾರೆ ಸಿಟಿಸನ್ಶಿಪ್, ವಾಜಪೇಯಿ ಅವರು ಇದ್ದಾಗಲೂ ಕೊಟ್ಟಿದ್ದಾರೆ ಸಿಟಿಸನ್ಶಿಪ್, ಮನಮೋಹನ್ ಸಿಂಗ್ ಸರ್ಕಾರ ಇದ್ದಾಗಲೂ ಸಹ ಬೇರೆ ಬೇರೆ ದೇಶದವರಿಗೆ ನಮ್ಮ ದೇಶದಲ್ಲಿ ಸಿಟಿಸನ್ಶಿಪ್ ಇವಾಗಲೇ ಕೊಟ್ಟಿದ್ದಾರೆ. ನಮ್ಮ ಸಮಸ್ಯೆ ಇಷ್ಟೇ, ನೀವು ಮಾಡಿರುವಂತ ಕಾಯ್ದೆ ಏನಿದೆ CAA, ಅದರಲ್ಲಿ ನೀವು ಧರ್ಮದ ಹೆಸರನ್ನ ಹೇಳ್ತಾ ಇದ್ದೀರಾ, ಅದರಲ್ಲಿ ನೀವು ಹೇಳ್ತಾ ಇದ್ದೀರಾ ಹಿಂದೂ ಕ್ರಿಶ್ಚಿಯನ್ ಮುಸ್ಲಿಂ, ಇದು ಬೇಡ. ನೀವು ಇದನ್ನ ಒಂದೇ ಒಂದು ಬದಲಾವಣೆ ನಾನು ಇವತ್ತು ಹೇಳ್ತಾ ಇದ್ದೀನಿ ಮೋದಿ ಅವರೇ, ಇದೊಂದೇ ಒಂದು ಬದಲಾವಣೆ ಮಾಡಿಬಿಡಿ. ನೀವು ಈ ಹಿಂದೂ ಕ್ರಿಶ್ಚಿಯನ್ ಜೈನ್ಸ್ ಎಲ್ಲ ತೆಗೆದುಬಿಟ್ಟು ಪ್ರೊಸಿಕ್ಯೂಟೆಡ್ ಮೈನಾರಿಟೀಸ್ ಅಂತ ಹಾಕ್ಬಿಡಿ ಸಾಕು, ನಮಗೇನು ಸಮಸ್ಯೆ ಇರೋದಿಲ್ಲ. ಯಾಕಂದ್ರೆ ನಮ್ಮ ಸಂವಿಧಾನಕ್ಕೆ ಮೊಟ್ಟ ಮೊದಲನೇ ಗೌರವ ಕೊಟ್ಟಂಗಾಗತ್ತೆ. ಎರಡನೇದು, ನಮ್ಮ ಸಂವಿಧಾನವನ್ನು ಡೈಲ್ಯೂಟ್ ಆಗುವಂತ ಹಾದಿಯಲ್ಲಿ ನಿಲ್ಲಿಸುವುದಂತ ಒಂದು ಪ್ರಯತ್ನ ಆಗುತ್ತೆ. ಖಂಡಿತ ನಮಗೆ ಪಾಕಿಸ್ತಾನದಿಂದ ಬರುವಂತ ಬುದ್ಧರಿಗಾಗ್ಲಿ ಜೈನರಿಗಾಗ್ಲಿ ನೀವು ಇಲ್ಲಿ ಪೌರತ್ವ ಕೊಡಬೇಡ ಅಂತ ಯಾರು ಹೇಳ್ತಾ ಇಲ್ಲ. ನಮ್ಮ ಸಮಸ್ಯೆ ಬಂದಿರೋದು ನಿಮ್ಮ ಇಂಟೆಂಟ್ ಇಂದ, ಯಾಕಂದ್ರೆ ನಿಮ್ಮ ಸೋಚ್ ಇದೆಯಲ್ಲ, ಸೋಚ್ ಆ ಸೋಚ್ ಖತರ್ನಾಕ್ ಆಗಿದೆ. ಆ ಸೋಚ್ನ ಬದಲಾವಣೆ ಮಾಡಿ ನೀವು. ನೀವು ಇವತ್ತು ಈ ಸೋಚ್ ಏನಿದೆ, ನಿಮ್ಮ ಸೋಚಿಂದ ಏನಾಗ್ತಾ ಇದೆ ಅಂದ್ರೆ ನೀವು ಮುಸಲ್ಮಾನರನ್ನ ಕೀಳ ಮಟ್ಟದಲ್ಲಿ ತಂದಿಳಿಸ್ತಾ ಇದ್ದೀರಾ, ಅವರ ಒಂದು ಸ್ವಾಭಿಮಾನಕ್ಕೆ ಧಕ್ಕೆ ತರ್ತಾ ಇದ್ದೀರಾ, ಸ್ವಾಭಿಮಾನಕ್ಕೆ ನೀವು ಧಕ್ಕೆ ತರ್ತಾ ಇದ್ದೀರಾ.